ನಮಸ್ಕಾರ ನ್ಯೂಸ್ ಬಾಕ್ಸ್ ಗೆ ಸ್ವಾಗತ ಸ್ನೇಹಿತರೆ ಸಂಜು ಬಸ್ಸಯ್ಯ ತಾನೇ ಗೊತ್ತಿಲ್ಲ ಹೇಳಿ ಕಾಮಿಡಿ ಕಿಲಾಡಿಗಳು ಶೋ ಮೂಲಕ ಎಲ್ಲರ ಮನೆ ಮಾತಾದವರು ಇತ್ತೀಚೆಗಷ್ಟೇ ಅವರು ಹೊಸ ಬಾಳಿಗೆ ಕಾಲಿಟ್ಟಿದ್ರು ಕೂಡ ಆದರೆ ಸ್ನೇಹಿತರೆ ಈಗ ವೇದಿಕೆಯಲ್ಲಿ ಸಂಜು ಬಸ್ಸಯ್ಯ ಕಣ್ಣೀರನ್ನ ಹಾಕಿದ್ದಾರೆ ಸೊ ತಮ್ಮ ಹೆಂಡತಿಯ ವಿಚಾರವಾಗಿ ಕಣ್ಣೀರನ್ನ ಹಾಕಿದ್ದಾರೆ ಹಾಗಾದ್ರೆ ಏನಾಯ್ತು ಇವರ ಜೀವನದಲ್ಲಿ ನಡೆದತ್ತಾದ್ರೂ ಏನು ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ಕೊಡ್ತೀವಿ ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋವನ್ನ ಕೊನೆ ತನಕ ತಪ್ಪದೆ ನೋಡಿ ಸ್ನೇಹಿತರೆ ಬಳ್ಳಾರಿ ಮೂಲದ ಪಲ್ಲವೆ ಎಂಬುವರನ್ನ ಏಳು ವರ್ಷಗಳಿಂದ ಪ್ರೀತಿಸಿ ಸಂಜು ಬಸಯ್ಯ ಮದುವೆಯಾಗ್ತಾರೆ ಆದರೆ ಅವರ ಬೆನ್ನ ಹಿಂದೆ ಮಾತಾಡಿಕೊಂಡು ಮಾತುಗಳು ಅವರನ್ನ ಘಾಸಿಗೊಳಿಸಿದವು ಸ್ನೇಹಿತರೆ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಪಲ್ಲವಿ ಸಂಜುನ ಕೊನೆಗೂ ಮದುವೆಯಾಗ್ತಾರೆ ಈಗ ಜೋಡಿ ನಂಬರ್ ಒನ್ ಕಾರ್ಯಕ್ರಮದಲ್ಲಿ ಇಬ್ರೂ ಕೂಡ ಭಾಗಿಯಾಕುವ ಮೂಲಕ ತಮ್ಮನ್ನ ಆಡಿಕೊಂಡವರಿಗೆ ಸರಿಯಾದ ಉತ್ತರವನ್ನ ಕೊಟ್ಟಿದ್ದಾರೆ ಹಾಗಾದ್ರೆ ಜನ ಏನಂತ ಆಡ್ಕೊಂಡ್ರು ಇವರಿಗೆ ಎಷ್ಟು ಮನಸ್ಸಿಗೆ ನೋವಾಗಿದೆ ಎಷ್ಟು ಕಿರುಕುಳವನ್ನ ಅನುಭವಿಸಿದ್ದಾರೆ ಎಲ್ಲವನ್ನ ಹೇಳ್ತೀನಿ ಸ್ನೇಹಿತರೆ ಪಲ್ಲವಿಯವರ ತಾಯಿಯ ಆಸೆ ಸಹ ಪಲ್ಲವಿಯನ್ನ ದೊಡ್ಡ ವೇದಿಕೆಯಲ್ಲಿ ನೋಡೋದಾಗಿ ಂತೆ ಇದನ್ನ ಸಂಜು ಅವರು ನನಗೆ ಗಿಫ್ಟ್ ಆಗಿ ನೀಡಿದ್ದಾರೆ ಸೊ ನನ್ನ ಮೂಲಕ ನನ್ನ ತಾಯಿಯ ಆಸೆಯನ್ನ ಈಡೇರಿಸಿದ್ದಾರೆ ಅಂತ ಪಲ್ಲವಿ ಹೆಮ್ಮೆಯಿಂದ ಗಂಡನ ಬಗ್ಗೆ ಹೊಗಳಿದ್ದಾರೆ ಸ್ನೇಹಿತರೆ ಸಂಜು ಹಾಗೂ ಪಲ್ಲವಿ ಇಬ್ಬರೂ ಕೂಡ ಪ್ರೀತಿಸಿ ಮದುವೆಯಾದವರು ಇವರು ಪ್ರೀತಿ ಮಾಡುವಾಗ ಮುಂದೆ ಚೆನ್ನಾಗಿ ಇದ್ದವರೇ ಹಿಂದೆ ಬೇಡ ಅಂತ ಅಂದಿದ್ರಂತೆ ಕೊನೆಗೆ ಸಂಜು ಸಹ ಪಲ್ಲವಿಗೆ ನೀನು ನನ್ನಿಂದ ಯಾವುದೇ ಸುಖವನ್ನ ಪಡೆಯಲಾರೆ ಎಲ್ರೂ ಕೂಡ ನಮ್ಮಿಬ್ರನ್ನ ನೋಡಿ ಆಡಿಕೊಳ್ತಾ ಇದ್ದಾರೆ ಸೊ ದಯವಿಟ್ಟು ನೀನು ನಿನ್ನ ಜೀವನವನ್ನ ರೂಪಿಸ್ಕೋ ಅಂತ ಹೇಳಿದ್ರಂತೆ ಆದ್ರೂ ಸಹ ಪಲ್ಲವಿ ಮೂರು ದಿನ ಬ್ರೇಕಪ್ ಮಾಡಿಕೊಂಡಿದ್ರು ಮತ್ತೆ ನನಗೆ ನೀನೇ ಬೇಕು ಅಂತ ಬಂದು ಮನೆಯವರೆಲ್ಲರನ್ನ ಒಪ್ಪಿಸಿ ಮದುವೆಯಾಗಿ ಈಗ ಸುಖವಾಗಿ ಬಾಳ್ತಾ ಇದ್ದಾರೆ ಇನ್ನು ವೇದಿಕೆ ಮೇಲೆ ಸಂಜು ಬಸಯ್ಯ ತಮ್ಮ ಬೆನ್ನ ಹಿಂದೆ ಆಡಿಕೊಂಡವರ ಬಗ್ಗೆ ಹೇಳ್ತಾ ಕಣ್ಣೀರನ್ನ ಕೂಡ ಹಾಕಿದ್ದಾರೆ ಜೋಡಿ ನಂಬರ್ ಒನ್ ಸೀಸನ್ ಟೂಗೆ ಸಂಜು ಬಸ್ಸಯ್ಯ ಹಾಗೆ ಪಲ್ಲವಿ ಇಬ್ಬರೂ ಕೂಡ ಬಂದಿದ್ದಾರೆ ಸ್ನೇಹಿತರೆ ಸೊ ತಮ್ಮ ಲವ್ ಸ್ಟೋರಿಯನ್ನ ವೇದಿಕೆ ಮೇಲೆ ಹೇಳ್ಕೊಂಡಿದ್ದಾರೆ ಸೊ ನಾವಿಬ್ರು ಪ್ರೀತಿ ಮಾಡ್ತಿದ್ದಂತ ಸಂದರ್ಭದಲ್ಲಿ ಅನುಭವಿಸಿದ ನೋವು ಅಷ್ಟಿಷ್ಟಲ್ಲ ನಮ್ಮನ್ನ ನೋಡಿ ಆಡಿಕೊಂಡವರೇ ಹೆಚ್ಚುವಂತ ಕಣ್ಣೀರನ್ನ ಹಾಕಿದ್ದಾರೆ ಸಂಜು ಸೊ ಸಂಜು ಹೈಟ್ ಹಾಗೆ ನನ್ನ ಹೈಟ್ ನೋಡಿ ಆಡಿಕೊಳ್ತಾ ಇದ್ರು ಸೊ ಇವಳು ಅವನನ್ನ ದುಡ್ಡಿಗೋಸ್ಕರ ಮದುವೆಯಾಗ್ತಿದ್ದಾಳೆ ಅಂತೆಲ್ಲ ಕೂಡ ಹೇಳ್ತಿದ್ರಂತೆ ಹಾಗಾಗಿ ಪಲ್ಲವಿ ಇದನ್ನೆಲ್ಲ ಹೇಳ್ಕೊಂಡು ವೇದಿಕೆಯಲ್ಲಿ ಕಣ್ಣೀರನ್ನ ಹಾಕಿದ್ದಾರೆ ಇನ್ನು ಸಂಜು ಬಸಯ್ಯ ತನ್ನ ಮಡದಿಯ ಬಗ್ಗೆ ಮೆಚ್ಚುಗೆಯ ಮಾತನ್ನ ಕೂಡ ಆಡಿದ್ದಾರೆ ಎಷ್ಟೋ ಸಲ ನಾನೇ ನಿನ್ನ ಹೈಟ್ಗೆ ತಕ್ಕ ಹುಡುಗನನ್ನ ಆರಿಸ್ಕು ಅಂತೆಲ್ಲ ಹೇಳಿದ್ದೆ ಆದ್ರೆ ಇವಳು ಕೇಳಲಿಲ್ಲ ಇನ್ನೂ ಕೆಲವರು ನಿಮ್ದು ಪ್ರೀತಿಯ ನಾಟಕ ಅಷ್ಟೇ ಅಂತ ಕೂಡ ಹೇಳಿದ್ರು ಇವಳು ನನಗೆ ಸಿಕ್ತಾಳೋ ಇಲ್ಲವೋ ಅನ್ನುವಂತ ಭಯ ಕೂಡ ಇತ್ತು ಹೇಗೋ ಇಬ್ರು ಮೆಚ್ಚಿ ಮದುವೆಯಾಗಿದ್ದೇವೆ ಅಂತ ಸಂಜು ಸಾಕಷ್ಟು ಭಾವುಕರಾಗಿದ್ರು ಇಂದು ನಾನೇನಾದ್ರೂ ಸಾಧನೆ ಮಾಡಿದ್ದೇನೆ ಅದಕ್ಕೆ ನನ್ನ ತಂದೆ ಹಾಗೂ ಪಲ್ಲವಿಯೇ ಕಾರಣ ಅಂತ ಕಣ್ಣಾಲಿಗಳಲ್ಲಿ ನೀರು ತುಂಬಿಕೊಂಡು ಈ ಮಾತುಗಳನ್ನ ಹೇಳಿದ್ದಾರೆ ಸೊ ವೇದಿಕೆಯ ಮೇಲೆ ಸಂಜು ಬಸಯ್ಯ ಭಾವುಕರಾಗಿ ಮಾತನಾಡಿದ್ದಾರೆ ಸೊ ಪ್ರೇಕ್ಷಕರು ಪಲ್ಲವಿ ಹಾಗೆ ಸಂಜು ಬಸಯ್ಯ ಜೋಡಿಗೆ ಬೆಸ್ಟ್ ಅಂತ ಹೇಳಿದ್ದಾರೆ ಸೊ ಇದರ ಜೊತೆಗೆ ಜೋಡಿಗೆ ಬೆಸ್ಟ್ ವಿಶಸ್ ಅನ್ನ ಕೂಡ ಹೇಳಿದ್ದಾರೆ ಸೊ ನೂರು ಕಾಲ ಹೀಗೆ ಸಂತೋಷದಿಂದ ಬಾಳಿ ನಿಮ್ಮನ್ನ ಆಡಿಕೊಂಡವರಿಗೆ ತಕ್ಕನಾದ ಉತ್ತರವನ್ನು ನೀಡಿ ಅಂತ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ ಆಡಿದ್ದಾರೆ ಸೊ ಯಾವತ್ತು ಹಿಂದೆ ಆಡಿಕೊಂಡವರಿಗೆ ನಾವು ಪ್ರತಿಕ್ರಿಯೆ ನೀಡಬಾರದು ನೀವು ಸಾಧನೆ ಮಾಡುವ ಮೂಲಕ ಅವರ ಬಾಯಿಯನ್ನ ಮುಚ್ಚಿಸಬೇಕು ಅಂತೆಲ್ಲ ಸಾಕಷ್ಟು ಅಭಿಮಾನಿಗಳು ಕಮೆಂಟ್ಗಳನ್ನ ಹಾಕ್ತಿದ್ದಾರೆ ಸೊ ನಿಮ್ಮೆಬ್ಬರದು ಬೆಸ್ಟ್ ಜೋಡಿ ಸದಾ ಕಾಲ ಹೀಗೆ ಖುಷಿ ಖುಷಿಯಾಗಿರಿ ನೀವೇ ಈ ಕಾರ್ಯಕ್ರಮದಲ್ಲಿ ಗೆಲ್ಲಿ ಅಂತ ವಿಶ್ ಮಾಡಿದ್ದಾರೆ ಸೊ ಚೆನ್ನಾಗಿ ಬಾಳುವ ಮೂಲಕ ಇತರರಿಗೆ ಮಾದರಿ ಆಗ್ಬೇಕು ಅಂತ ಪ್ರೇಕ್ಷಕರು ತಮ್ಮ ಒಂದು ಮನದಾಳದ ಮಾತುಗಳನ್ನ ಅವ್ರ ಜೊತೆ ಹಂಚ್ಕೊಂಡಿದ್ದಾರೆ ಸ್ನೇಹಿತರೆ ಹಾಗಾಗಿ ಸಂಜು ಬಸಯ್ಯ ಮಾತನಾಡ್ತಾ ಹೇಳ್ತಿದ್ರು ಆಕೆ ಸುಕ್ಕಳ ಕಂಡಾಳ ಚಟಕ್ಕೆ ಪ್ರೀತಿ ಪ್ರೇಮ ಮಾಡಬೇಡಿ ಪತ್ನಿ ಬಗ್ಗೆ ಸಂಜು ಕಣ್ಣೀರಿಟ್ಟು ಮಾತನಾಡಿದ್ದಾರೆ ಸೊ ಬಹಳಷ್ಟು ಜನ ನನ್ನನ್ನ ಹೀಯಾಳಿಸಿ ಅವಮಾನ ಮಾಡಿದ್ರು ಇದರಿಂದ ಪಲ್ಲವಿ ನನಗೆ ಸಂಗಾತಿಯಾಗಿ ಸಿಕ್ತಾಳೋ ಅನ್ನುವಂತ ನಂಬಿಕೆ ಕೂಡ ಒಂದ್ ಸರಿ ಹೊರಟೋಗ್ಬಿಡ್ತು ಸೊ ನಾನು ಕಲೆ ಕ್ಷೇತ್ರಕ್ಕೆ ಕಾಲಿಟ್ಟಾಗ ಅನೇಕರು ನನ್ನ ತಂದೆಗೂ ಅವಮಾನವನ್ನ ಮಾಡಿದ್ರು ನಿಮ್ಮ ಮಗ ಗಿಡ್ಡ ಇದ್ದಾನೆ ಅವನಿಂದ ನೀನು ದುಡಿಮೆ ಮಾಡಿಸಿ ಹಣ ತಿಂತಿರುವೆ ಅಂತ ಹೇಳ್ಕೊಂಡಿದ್ದಾರೆ ಸೊ ನಾನು ಏಳನೇ ವರ್ಷದಿಂದ ಆರ್ಕೆಸ್ಟ್ರಾ ಬ್ಯಾಂಡ್ ಕಂಪನಿಯಲ್ಲಿ ಕೆಲಸ ಮಾಡಿ ದುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ ಅಲ್ಲಿಂದ ಅವಮಾನ ಆರಂಭ ಆಗಿತ್ತು ಪಲ್ ಪಲ್ಲವಿಯನ್ನ ಪ್ರೀತಿಸ್ತಿರುವಾಗ ಅನೇಕರು ಸೂಪರ್ ಜೋಡಿ ಹಾಗೆ ಎಂತ ಇದ್ರು ಆದ್ರೆ ಹಿಂದೆ ಕೆಟ್ಟದಾಗಿ ಮಾತನಾಡ್ತಾ ಇದ್ರು ಅವಳು ಹಾಗೆ ಹೀಗೆ ಸುಖ ಕಂಡಾಳ ಅಂತ ಎಲ್ಲ ಪ್ರಶ್ನೆ ಮಾಡ್ತಾ ಇದ್ರಂತೆ ಆಕೆ ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ ನಾನು ಆಕೆ ಅರ್ಥ ಮಾಡ್ಕೊಂಡಿದ್ದೀನಿ ಸೊ ಪ್ರೀತಿ ಪ್ರೇಮ ಚಟಕ್ಕೆ ಒಂದು ಪ್ರೀತಿ ಪ್ರೇಮವನ್ನ ಚಟಕ್ಕೆ ಮಾಡಬೇಡಿ ಮನಸ್ಸಿಂದ ಪ್ರೀತಿ ಮಾಡಿ ಅಂತ ಸಂಜು ಮಾತನಾಡಿದ್ದಾರೆ ಸ್ನೇಹಿತರೆ ಸೊ ನಾವು ಅವರ ಏಜ್ ಡಿಫ್ರೆನ್ಸ್ ಬಗ್ಗೆ ನೋಡೋದಾದ್ರೆ ಸ್ನೇಹಿತರೆ ಪಲ್ಲವಿಗಿಂತ ಸಂಜು ಬಸಯ್ಯ ಆರು ತಿಂಗಳು ದೊಡ್ಡವರು ಸೊ ಅದೇ ವರ್ಷ ಅವರಿಗೆ ಅಂದ್ರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಪೋಸ್ ಮಾಡ್ತಾರಂತೆ ಸೊ ನಾನು ಮೊದಲು ಬೇಡ ಅಂತ ಹೇಳಿದ್ದೆ ಸೊ ನೀನು ಹಣ ಮಾಡಿದ್ದೀಯಾ ಕಾಮಿಡಿ ಕಿಲಾಡಿಗಳಿಗೆ ಕಾಲಿಡ್ತಿದ್ದೀರಾ ಸೊ ನಿಮ್ಮಿಂದ ನಾನು ಬಣ್ಣದ ಪ್ರಪಂಚಕ್ಕೆ ಬಂದು ಆಫರ್ ಪಡೆದೆ ಅನ್ನುವಂತ ಮಾತುಗಳು ಕೂಡ ಕೇಳಿಸೋದು ಬೇಡ ಒಪ್ಪಿಕೊಂಡು ಮೂರೇ ದಿನಕ್ಕೆ ಅವರು ಬ್ರೇಕಪ್ ಕೂಡ ಮಾಡ್ಕೊಳ್ತಾರೆ ಅಂದ್ರೆ ಇಬ್ರು ಕೂಡ ದೂರ ದೂರ ಆಗ್ತಾರೆ ಬಟ್ ಬಿಟ್ಟಿರೋದಕ್ಕಾಗಲ್ಲ ಸೊ ಎಲ್ಲರ ಒಪ್ಪಿಗೆ ಪಡೆದು ಮದುವೆಯನ್ನು ಮಾಡ್ಕೊಳ್ತಾರೆ ಸೊ ಸಿನಿಮಾದಲ್ಲಿ ಅನ್ನೋದು ತಾಯಿ ಆಸೆ ಆಗಿತ್ತು ಈಗ ಸಂಜು ಮೂಲಕ ಆ ಒಂದು ಆಸೆ ಈಡೇರ್ತಿದೆ ಅನ್ನೋದನ್ನ ಪಲ್ಲವಿ ಹೇಳಿದ್ದಾರೆ ಸ್ನೇಹಿತರೆ ಹಾಗಾಗಿ ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿ ಇಬ್ರು ಕೂಡ ಬಂದಿದ್ದಾರೆ ಕೂಡ ಈಗ ಖುಷಿ ಖುಷಿಯಾಗಿ ಜೀವನವನ್ನ ಸಾಗಿಸ್ತಾ ಇದ್ರೆ ಮುಂದೆ ಕೂಡ ಇವರ ಜೀವನ ಹೀಗೆ ಸಾಕ್ತಾ ಇರಲಿ ಸೊ ಸಾಕಷ್ಟು ಜನ ಕೆಟ್ಟದಾಗಿ ಮಾತನಾಡ್ತಾರೆ ಸೊ ಒಂದು ನಾಲ್ಕು ಜನ ಒಳ್ಳೇದಾಗಿ ಮಾತಾಡ್ತಾರೆ ಅಂತಂದ್ರೆ ಒಂದು ಹತ್ತು ಜನ ಕೆಟ್ಟದಾಗಿ ಮಾತನಾಡೋರು ಇದ್ದೇ ಇರ್ತಾರೆ ಈ ಪ್ರಪಂಚದಲ್ಲಿ ಆದ್ರೆ ಅವೆಲ್ಲದಕ್ಕೆ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳದೆ ಸೊ ಅವರ ಒಂದು ಸಾಧನೆಯ ಒಂದು ದಾರಿಯಲ್ಲಿ ಸಾಕ್ತಾ ಇದ್ದಾರೆ ಸೊ ಅವರಿಗೂ ಕೂಡ ನಮ್ಮ ನ್ಯೂಸ್ ಬಾಕ್ಸ್ ಕಡೆಯಿಂದ ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾ ಇದೀವಿ ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ